ಕರುಣಾಮಯ, ನಿನ್ನ ಭಕ್ತರಾದ ನನ್ನನ್ನು ಉದ್ಧಾರ ಮಾಡು ತಂದೆ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ, ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಅರಿತು ಬೆರೆತು ನೆನೆವೆನು ದೇವಾ, ಅರಿತು ಬೆರೆತು ನೆನೆವೆನು ದೇವಾ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಪರಮಾತ್ಮ ಕಪಟ ನಾಟಕ ಸ್ತೋತ್ರಧಾರೆ, ಕಪಟ ನಾಟಕ ಸ್ತೋತ್ರಧಾರೆ, ನಾನಾವೇಷದ ಪಾತ್ರಧಾರೆ, ನಾನಾವೇಷದ ಪಾತ್ರಧಾರೆ. ಆನಂದ ಪರಮಾನಂದ, ಆನಂದ ಪರಮಾನಂದ ನಿನ್ನಯ ಧ್ಯಾನ, ನಿನ್ನಯ ಧ್ಯಾನ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ, ಅರಿತು ಬೆರೆತು ನೆನೆವೆನು ದೇವಾ. ಪರಮಾತ್ಮ ಶಾಂತಾಕಾರ ಕೃಷ್ಣ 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 ಕೃಷ್ಣ. ಶಾಂತಾಕಾರ ಜ್ಞಾನ ಗೋಚರ. ಪರಮಾತ್ಮ ಶಾಂತಾಕಾರ ಜ್ಞಾನ ಗೋಚರ, ಶಾಂತಾಕಾರ ಜ್ಞಾನ ಗೋಚರ. ಶಾಂತಾಕಾರ ಜ್ಞಾನ ಗೋಚರ, ನಿತ್ಯ ನಿರಂಜನ ಸತ್ಯ ಸ್ವರೂಪ, ನಿತ್ಯ ನಿರಂಜನ ಸತ್ಯ ಸ್ವರೂಪ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ, ಅರಿತು ಬೆರೆತು ನೆನೆವೆನು ದೇವಾ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ, ನಿನ್ನ ಮಾಯೆ, ನಿನ್ನ ಮಾಯೆ, ನಿನ್ನ ಮಾಯೆ. ಶ್ರೀಕೃಷ್ಣ ಪರಮಾತ್ಮನು ವಿಶ್ರಾಂತಿಸುತ್ತಿರುವನು, ಎಚ್ಚರಗೊಳ್ಳುವ ತನಕ ಈ ಪೀಠದಲ್ಲಿ ಕುಳಿತಿರುವನು. ದೇವ ದೇವ ಪರಂದಾಮ ನೀಲಮೇಘ ಶ್ಯಾಮ, ದೇವ ದೇವ ಪರಂದಾಮ ನೀಲಮೇಘ ಶ್ಯಾಮ. ಪರಮ ಪುರುಷ ನಿನ್ನ ಕರುಣೆ ಪೂರ್ಣವಿರಲಿ ನನ್ನ ಮೇಲೆ,
ಪರಮ ಪುರುಷ ನಿನ್ನ ಕರುಣೆ ಪೂರ್ಣವಿರಲಿ ನನ್ನ ಮೇಲೆ, ಮರೆಯಲಾರೆ ನಿನ್ನ ಕರುಣೆ, ಮರೆಯಲಾರೆನು ನಿನ್ನ ಕರುಣೆ. ನಟನ ಸ್ತೋತ್ರಧಾರಿ ನೀನು, ನಟನ ಸ್ತೋತ್ರಧಾರಿ ನೀನು, ದೇವ ದೇವ ಪರಂಧಾಮ ನೀಲಮೇಘ ಶ್ಯಾಮ. ಸಕಲ ಜಗವ ಸೃಷ್ಟಿ ಮಾಡಿ ಆಡಿ ಪಾಡಿ ನಲಿಸಿ ನೀನು ಪರಮಾತ್ಮ. ಸಕಲ ಜಗವ ಸೃಷ್ಟಿ ಮಾಡಿ ಆಡಿ ಪಾಡಿ ನಲಿಸಿ ನೀನು, ಬೊಂಬೆಯಾಟ ತೆರಳಿ ಮಾಡ್ವೇನು, ಬೊಂಬೆಯಾಟ ತೆರಳಿ ಮಾಡ್ವೇನು. ನಟನ ಸ್ತೋತ್ರಧಾರಿ ನೀನು, ನಟನ ಸ್ತೋತ್ರಧಾರಿ ನೀನು, ದೇವ ದೇವ ಪರಂಧಾಮ ನೀಲಮೇಘ ಶ್ಯಾಮ. ಕೃಷ್ಣ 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 ಕೃಷ್ಣ. ಭವನದ ಶೃಂಗಾರ ವೈಭವ ಅಬ್ಬಾ, ಏನಿ ಭವನದ ವೈಭವ ನೋಡಲಾನಂದವಾಗಿದೆ, ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ, ನೋಡಲಾನಂದವಾಗಿದೆ ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ. ನವಿಲು ಸಾರಂಗ ಪಕ್ಷಿಗಳೇನಿ ಚಿತ್ರದಿ ನಗುತ್ತಿವೆ, ನವಿಲು ಸಾರಂಗ ಪಕ್ಷಿಗಳೇನಿ ಚಿತ್ರದಿ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳೇನಿ ತಳತಳಿಸುತ್ತಿವೆ. ನವಿಲು ಸಾರಂಗ ಪಕ್ಷಿಗಳೇನಿ ಚಿತ್ರದಿ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳೇನಿ ತಳತಳಿಸುತ್ತಿವೆ. ದೇವಲೋಕಾದಿಲೋಕವು ಮೆರುಗಿ ದರಗಿಳಿದಂತಿದೆ, ದೇವಲೋಕಾದಿಲೋಕವು ಮೆರುಗಿ ದರಗಿಳಿದಂತಿದೆ. ಎನ್ನುತ್ತು ನೀ ಕೃಷ್ಣನ ದರ್ಪದ ಸಿರಿತನ, ಎನ್ನುತ್ತು ಹೀ ಕೃಷ್ಣನ ದರ್ಪದ ಸಿರಿತನ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ, ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ, ನೋಡಲಾನಂದವಾಗಿದೆ ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ
ವೈಭವ ಚಿತ್ರಕಲೆಗಳ ವೈಭವ ಏನಿ ಭವ್ಯ ಭವನದ ಶೃಂಗಾರ ವೈಭವ ಹಬ್ಬ ಎಂದು ಇಲ್ಲದ ವಿಚಿತ್ರವಾದ ದೃಶ್ಯಗಳಿಂದ ಅಲಂಕೃತವಾಗಿ ರಂಗುಗಳಿಂದ ಕಂಗೊಳಿಸುತ್ತಿರುವುದಲ್ಲ ಈ ಮಾಧವನ ಅರಮನೆ. ಮಾಧವನ ಅರಮನೆಯು ಮನಕ್ಕೆ ಮೋದಗೊಳಿಪುದೋ ಬಲ ಜಗದೊಳ್ಳಿದ್ದಕ್ಕೆ ಸಾಟಿ ಕಾಣೆನ ಬಲ ಬಲ ಬಲ. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಪುದೋ ಬಲ ಜಗದೊಳ್ಳಿದ್ದಕ್ಕೆ ಸಾಟಿ ಕಾಣೆನ ಬಲ ಬಲ ಬಲ. ಮುತ್ತು ರತ್ನಗಳಿಂದ ಕೆತ್ತಿರುವ ಗೋಡೆಗಳು ಬಲೆ ಬಲೆ ಬಲವ. ಮುತ್ತು ರತ್ನಗಳಿಂದ ಕೆತ್ತಿರುವ ಗೋಡೆಗಳು ವಜ್ರಗಳ ಕಂಬಗಳು ನೀಲಿ ಪಚ್ಚೆ ಕೆಂಪುಗಳು ಬಲೆ ಬಲೆ ಮದವ. ವಜ್ರಗಳ ಕಂಬಗಳು ನೀಲಿ ಪಚ್ಚೆ ಕೆಂಪುಗಳು ಸೋಮೇದಿತ ಪುಷ್ಯರಾಗ ವೈಡೂರ್ಯಗಳ ಸೊಬಗ ಬಲೆ ಬಲೆ ಮದವ. ಗೋಮೇದಿತ ಪುಷ್ಯರಾಗ ವೈಡೂರ್ಯಗಳ ಸೊಬಗು ಕನ್ನದ ಕಳಸಗಳು ತಳ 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 ಒಳೆಯುವವ. ರನ್ನದ ಕಳಸಗಳು ತಳ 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 ಒಳೆಯುವವು. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಪುದೋ ಹೂ ಜಗದೊಳ್ಳಿದ್ದಕ್ಕೆ ಸಾಟಿ ಕಾಣೆನ ಬಲ ಬಲ ಬಲ. ಮಾಧವನ ಅರಮನೆಯು ಎನಿತು ರಮ್ಯವೋ ಶ್ರೀಧರನ ಹೃದಯವಿದು ಅತಿ ನಿಗೂಢವೋ ಬಲೆ ಬಲೆ ಮದವ. ಮಾಧವನ ಅರಮನೆಯು ಎನಿತು ರಮ್ಯವೋ ಶ್ರೀಧರನ ಹೃದಯವಿದು ಅತಿ ನಿಗೂಢವೋ. ಎತ್ತಲು ನೋಡುತ್ತಿರೇ ಒಂದಿನ ಪೊತ್ತಳಿಗಳ್ ಎತ್ತಲು ನೋಡುತ್ತಿರೇ ಒಂದಿನ ಪೊತ್ತಳಿಗಳ್ ಚಿತ್ತಕ್ಕೆ ಮುದವನ್ನು ಬೀರುತ್ತಲಿರುವುದು ನೋಡಲ್ ಬಲೆ ಬಲೆ ಮಲವ. ಚಿತ್ತಕ್ಕೆ ಮುದವನ್ನು ಬೀರುತ್ತಲಿರುವುದು ನೋಡಲ್. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಪುದೋ ಬಲ ಜಗದೊಳ್ಳಿದ್ದಕ್ಕೆ ಸಾಟಿ ಕಾಣೆನೋ ಬಲ ಬಲ ಬಲ. ಎತ್ತ ನೋಡಿ ರಥ ಮುತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಕೆತ್ತಲ್ಪಟ್ಟ ಸಾಲು ಕಂಬಗಳ ಸೊಬಗು ಈ ಭವನವನ್ನು ಕಂಡಾಕ್ಷಣ ನನ್ನ ಮನವು ಮೋಡಗಳು ಕರಗಿ ಮಳೆಗಾಲದಂತೆ ಭಾಸವಾಗುತ್ತಿರುವುದಲ್ಲ. ಓ ಶಿಲಾಬಾಲಕಿಯರು ಕೃಷ್ಣ ಜನಾರ್ದನ ವಾಸುದೇವ ಇದಕ್ಕೆ ಕಡೆ ನೀನು ದೊರಕೆಲೆ ತಗ್ಗಿರುವುದು ಭಾವಭಂಗಿಯ ತೋರಿ ಹೋರೆ ನೋಟವ ಬೀರಿ ಸುಪ್ತ ಶರೀರವನ್ನೇ ಬಡಿದೆಬ್ಬಿಸುವ ಹರ ಬೆತ್ತಲೆ ತೋರುವ ಈ ಮೌನಾಂಗನಿರ ಕಡೆ ಗಣ್ಣಿನ ಕುಡಿ ನೋಟದ ವೈಭವ ಪಳ ಪಳನೆ ಹೊಳೆಯುವ ನಯನಗಳು ಸಂಪಿಗೆಯಂತಹ ನಾಸಿಕ ತೊಂಡೆ ಹಣ್ಣಿನಂತಹ ತುಟಿ ದಾಳಿಂಬೆ ಹಣ್ಣಿನ ಕಾಳಿನಂತೆ ಜೋಡಿಸಲ್ಪಟ್ಟ ಈ ದಂತಹ ಪಂಕ್ತಿಗಳು ಮಲ್ಲಿಗೆ ಬಳಿಯಂತೆ ಬಳುಕುವ ಈ ನಡುವು ಇವರನ್ನೊಂದು ಸಾರಿ ನೋಡಿದರೆ ತಬ್ಬಲೆ ತಬ್ಬಿ ಮುದ್ದಾಡಿ ಬಿಡಲೆ. ಹಲೋ
ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ಸ್ವಾಗತ ಗುರುನಂದನ ಸುಸ್ವಾಗತ ವೈಯಂ ದುರ್ಯೋಧನ ಸ್ವಾಗತ ವೈಯಂ ದುರ್ಯೋಧನ ಸ್ವಾಗತ ಸ್ವಾಗತ ಗುರುನಂದನ ಸಾ ನಿರಿ ಸನಿ ಭಗರಿ ಸರಿ ಗ ಪಾಪ ಸನಿ ಭಗರಿ ಸರಿ ಸಾ ಸಾ ನಿರಿ ಸನಿ ಭಗರಿ ಸರಿ ಗ ಪಾಪ ಸನಿ ಭಗರಿ ಸರಿ ಗ ಪಾಪ ಗರಿ ಸನಿ ಗರಿ ಸನಿ ಗರಿ ಸನಿ ಸರಿ ಸನಿ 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 ಸಾ ಕುರುವಂಶೆ ಕುಲ ತಿಲಕ ಕೌರವೇಶ್ವರ ಕುರುವಂಶದಲ್ಲಿ ಕುಲ ತಿಲಕನ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಗುರುವಂಶದಲ್ಲಿ ಕುಲ ತಿಲಕನ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಜ್ಯ ಚೇಶ್ವರ ಬಲ ಬಲ ನರ್ತಕಿರ ಅಖಿಲ ಸಾಮ್ರಾಜ್ಯ ಚೇಶ್ವರ ಬಲ ಬಲ ನರ್ತಕಿರ ಅಖಿಲ ಸಾಮ್ರಾಜ್ಯ ಚೇಶ್ವರ ರಣರಂಗರಾಹೀರ ಪ್ರಚಂಡ ಕೌರ ರಣರಂಗರಾಹೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಗುರುನಂದನ ಕರದಲ್ಲಿ ಗದೆಯು ಬಿಡಿದಿಗ ವೀರ ಶರೀರವು ಮಡಿಸಿದ ಹುಲಿಯಾಕಾರ ಕರದಲ್ಲಿ ಗದೆಯು ಬಿಡಿದಿಗ ವೀರ ಶರೀರವು ಮಡಿಸಿದ ಹುಲಿಯಾಕಾರ ಉರಿ ಬೀಸೆಯ ಗೀಸರದಾರ ಉರಿ ಬೀಸೆಯ ಗೀಸರದಾರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ಸ್ವಾಗತ ಸ್ವಾಗತ ಗುರುನಂದನ ಸುಸ್ವಾಗತ ವೈಯಂ ದುರ್ಯೋಧನ ಸುಸ್ವಾಗತ ವೈಯ ದುರ್ಯೋಧನ ಸ್ವಾಗತ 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 ಗುರುನಂದನ ಗುರುನಂದನ ಸುಯೋಧನ ನನಗಿದೆ ಹತ್ರ ಭ್ರಾಂತು ಮತಿ ಭ್ರಮಣೆಯೋ ಕನಸು ಅಥವಾ ಕೃಷ್ಣನ ಮಾಯೆ ಏನಾದರೂ ನನ್ನನ್ನು ಆವರಿಸಿರುವುದು ಕೃಷ್ಣ
ವ್ಯಾಸ ಮಾಡುತ್ತಿರುವ ವಸುದೇವರ ಕುಮಾರ ಗಾಂಧಾರಿ ದೇವಿಯ ಗರ್ಭ ಸಂಜಾತ ಶಬ್ದರಂಗ ಗುರೇಣ ಹಸ್ತಿನಾವತಿಯ ಮಣಿಮುಂಡ ರತ್ನ ಸಿಂಹಾಸನಾಧೀಶ್ವರ ಈ ದುರ್ಯೋಧನ ಸಾರ್ವಭೌಮನ ಅರಮನೆಗಿಂತಲೂ ಈ ಮಾಧವನ ಅರಮನೆ ಅದ್ಭುತವೇ, ರಮಣೀಯವೇ, ಶೋಭಾಯಮಯವೇ, ಅಸಂಭವ. ಅಂತೂ ದಾಯಾದಿಗಳ ತಪ್ಪಿಸಿ ನಾನೇ ಮೊದಲುದಾರಿಗೆ ಬಂದಿದ್ದಾಯಿತು. ಇನ್ನು ನನ್ನ ಭಾಗ್ಯೋದಯವು ಹೇಗಿರುವುದೋ ನೋಡೋಣ. ಓ ಸಾತ್ಯಕಿ, ನಿಮ್ಮ ಕೃಷ್ಣನಲ್ಲಿ ಶ್ರೀಕೃಷ್ಣ ಪರಮಾತ್ಮನು ವಿಶ್ರಾಂಸಿಸುತ್ತಿರುವನು. ಎಚ್ಚರಗೊಳ್ಳುವ ತನಕ ಪೀಠದಲ್ಲಿ ಕುಳಿತುಕೋ. ಏನು ಕೃಷ್ಣನು ನಿದ್ರಿಸುತ್ತಿರುವನೇ? ಕೃಷ್ಣ, ಜನಾರ್ದನ, ವಾಸುದೇವ, ಕೃಷ್ಣನು ನಿದ್ರಿಸುತ್ತಿರುವನೆಂದರೆ ಏನೋ ಕಾರಣವಿರಲೇಬೇಕು. ವಸಂತ ಕುಸುಮ ಗಣಿತ ಕುಸುಮಗಳ ಸುಗಂಧ ಪರಿಮಳ ಸುವಾಸನೆಯಿಂದ ಕಂಗೊಳಿಸುವ ಚತುರ್ದಶ ಭುವನ ಬ್ರಹ್ಮಾಂಡದಲ್ಲಿ ಅಚಲ ಕೀರ್ತಿಗಳಿರುವ ದ್ವಾರಕನಗರದ ರಸರಸದ ಮಾಧವನು ಇನ್ನೂ ಹಗಲಗಲದಲ್ಲಿ ಮಗ್ನನಾಗಿರಲೆಂದರೆ ಏನೋ ಕಾರಣವಿರಲೇಬೇಕು. ವಿರಾಟ ಪುತ್ರಿ ಉತ್ತರೆಯ ವಿವಾಹ ಸಂಭ್ರಮದಲ್ಲಿ ಹಗಲಿರುಳು ಜಾಗರಣೆ ಮಾಡಿ ತನು ನೊಂದು ಮಲಗಿರುವಂತೆ ತೋರುವುದು. ಕೃಷ್ಣ, ನಿದ್ರಿಸು, ಚೆನ್ನಾಗಿ ನಿದ್ರಿಸು. ಸತ್ಯಕ್ಕೆ ನಿನ್ನೊಡನೆಂದು ಮಾತಿದೆ. ಏನದು ಕುರ್ರಾಜ? ನಮಗೂ ಪಾಂಡವರಿಗೂ ಘನಘೋರ ಯುದ್ಧವು ಪ್ರಾರಂಭವಾಗಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ಇಲ್ಲಿಗೆ ಬಂದೆನೋ. ಶ್ರೀಕೃಷ್ಣ ಪರಮಾತ್ಮನು ಎಲ್ಲಿರುವನೋ ನಾವು ಅಲ್ಲೇ ಇರುತ್ತೇವೆ. ಏಕೆ ಸಾಧ್ಯವಿಲ್ಲ ಸಾಧ್ಯಕಿ? ಏಕೆಂದರೆ ನಾವೆಲ್ಲರೂ ಪರಮಾತ್ಮನ ಅಧೀನವರು. ಆತನು ಎಲ್ಲಿರುವವನು ಅಲ್ಲೇ ಇರುತ್ತೇವೆ. ಸರಿಯಾದ ಮಾತು ಸಾಧ್ಯಕಿ. ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದರೆ ಇಡೀ ಯಾದವ ಸೈನ್ಯವೇ ನಮ್ಮ ಕೈ ಸೇರಿದಂತಾಗುವುದು ಅಲ್ಲವೇ ಸಾಧ್ಯಕಿ? ಚಿಂತೆ ಯಾಕೆ ಕುರ್ರಾಜ? ಬಾ, ಈ ಪೀಠದಲ್ಲಿ ಕುಳಿತುಕೋ. ಮಲ್ಲರೋಳ ಮಲ್ಲ, ಜಗದೇಕ ಮಲ್ಲ, ಮಲ್ಲರೆಂದರೆ ಗೆಲ್ಲಬಲ್ಲ ಮಲ್ಲ. ರತ್ನ ಸಿಂಹಾಸನಾಧೀಶ್ವರನಾದ ನಾನು ಈ ಗೊಲ್ಲನ ಪಾದದಡಿಯೇ ಅಸಂಭವ, ಅಪಮಾನ, ನನಗೆ ಯೋಗ್ಯವಾದ ಸ್ಥಾನ ಶಿರೋಭಾಗ. ಹೇ ಮಾಧವ, ಮಧುಸೂದನ, ಈ ದಿನ ನಾಮರೆ ಕೇಳಿಸದೆ ಹೇ ಮಾಧವ, ಮಧುಸೂದನ, ಹೇ ಮಾಧವ, ಮಧುಸೂದನ.
ಧ್ಯಾನವ ಮಾಡ್ಪೇನೋ ದಯ ತೋರು ಹರಿಯೇ. ದೀನರ ಸಲಹುವ ದಾನವ ವೈರಿ, ಧ್ಯಾನವ ಮಾಡ್ಪೇನೋ ದಯ ತೋರು ಹರಿಯೇ. ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ, ಈ ದೀನನ ಮೊರೆ ಕೇಳಿಸದೆ, ಈ ದೀನನ ಮೊರೆ ಕೇಳಿಸದೆ. ಕೇಶವ ನಿನ್ನಯ ನಾಮಾಮೃತವನ, ಕೇಶವ ನಿನ್ನಯ ನಾಮಾಮೃತವನ, ನೆನೆಯುತ್ತೆ ನಲಿಯುತ್ತೆ ಈ ನನ್ನ ಜೀವ. ನೆನೆಯುತ್ತೆ ನಲಿಯುತ್ತೆ ಈ ನನ್ನ ಜೀವ. ಎಂದಿಗೆ ಕರುಣಿಸಿ ಕಾಯುವೆ ತಂದೆ, ಎಂದಿಗೆ ಕರುಣಿಸಿ ಕಾಯುವೆ ತಂದೆ. ನಿನಗಾಗಿ ಇಂದು ನಾನೋಡಿ ಬಂದೆ, ನಿನಗಾಗಿ ಇಂದು ನಾನೋಡಿ ಬಂದೆ. ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ, ಈ ದೀನನ ಮೊರೆ ಕೇಳಿಸದೆ, ಈ ದೀನನ ಮೊರೆ ಕೇಳಿಸದೆ, ಕೇಳಿಸದೆ, ಕೇಳಿಸದೆ. ಸಾತ್ಯಕಿ, ಎಲ್ಲಿ ನನ್ನ ಪ್ರಾಣಸಕನು? ಇನ್ನೆಲ್ಲೇ ನಿನ್ನ ಪ್ರಾಣಸಕ? ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯಿತು. ಏಕೆ, ಏನಾಯಿತು ಸಾತ್ಯಕಿ? ಏಕೆ ನನ್ನಿಂದ ಹೇಳಲು ಬಾಯಿಲ್ಲ, ನೀನೇ ನೋಡು, ನಿನಗೆ ತಿಳಿಯುವುದು. ಓಹೋ, ಅಣ್ಣನಾದ ದುರ್ಯೋಧನನು ನನಗಿಂತಲೂ ಮೊದಲೇ ದ್ವಾರಕೆಯಲ್ಲಿ. ನಿನ್ನ ಆಲಸ್ಯ ಪೌರಿತ ಫಲದಿಂದ ದುರ್ಯೋಧನನು ಶ್ರೀಕೃಷ್ಣ ಪರಮಾತ್ಮನ ಆಶ್ರಯ ಪಡೆಯುವುದು ಇದೆಂತಹ ವಿಳಂಬನೆ ಪಾರ್ಥ? ಇದು ವಿಡಂಬನೆಲ್ಲ ಸತ್ಯಕಿ, ಪಾಂಡವರ ದುರ್ದೈವ. ಇದು ವಿಡಂಬನೆಲ್ಲ ಪಾಂಡವರ ದುರ್ದೈವ, ಅಥವಾ ನಾವುಗಳು ಮರುವುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾದೃಷ್ಟಿಯು ಮೊದಲವರ ಮೇಲೆ ಬಿದ್ದರೆ ಅದು ನಮಗೂ ಸಂತೋಷದ ವಿಷಯವೇ. ಯುಧಿಷ್ಠಿರನು ತನ್ನ 4 ಸಹೋದರರು ಪಾಂಚಾಲಿ ಸಹಿತ ಮತ್ತೊಂದು ಸಾರಿ ಚಿರದಿನದ ಸಲುವಾಗಿ ವನವಾಸಕ್ಕೆ ತೆರಳುವವನು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂದು ತಿಳಿದ ಬಳಿಕವೇ ನಾನು ಹೊರಟಿದ್ದು. ಆದರೆ ನನ್ನ ಸುದೈವದಿಂದ ನಾನೇ ಮೊದಲು ದ್ವಾರಕೆಗೆ ಬಂದೆನು. ವಾಸುದೇವ, ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು, ಅವರವರ ಭಾವನುರೂಪವಾದ ಫಲ ದೊರೆತೇ ದೊರೆಯುವುದು. ಸುಮ್ಮನೆ ಕುಳಿತರೆ ಕಾರ್ಯವಾಗುವುದು ಧನಂಜಯ. ಇಂತಹ ಸಮಯದಲ್ಲಿ ನಾಲ್ಕಾರು ಕಡೆ ತಿರುಗಿದಲ್ಲವೇ ಹಲವಾರು ರಾಜರ ಮಂದಿರ ಸಹಾಯ ಸಹಕಾರ ದೊರೆತೇ ದೊರಕುವುದು. ಶಿವಧನ, ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾ ಮೂರ್ತಿಯ ಪಾದದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ ಬಂದೇನು. ಸರಿ ಸರಿ, ನೀನು ಯಾವ ಇಚ್ಛೆಯಿಂದ ಬರುವ? ಈ ಸಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದರು. ಒಂದು ವೇಳೆ ಸಿಕ್ಕಿ ಬಿದ್ದರೆ ಸರಿ, ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತ ಹರಿತಿರುವುದನ್ನು ನಾನು ಮರೆತಿಲ್ಲ, ನಾನು ಮರೆತಿಲ್ಲ. ಹೇ ಜನಾರ್ದನ,
ಜಾಗರಿತನಾಗು. ಜಗತ್ತಿನ ಜೀವಕೋಟಿಗಳನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನು ಸೇರಿಸು. ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. 7 ಚಕ್ರಪಾಣಿ, 3 ಲೋಕದ ಮಂಗಳವು ನಿನ್ನನ್ನೇ ಸೇರಿದೆ. ಶಬರಿಗ ಭಯವನಿತ್ತ ಪ್ರಭುವೇ ಹೇಳೋ. ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳೋ. ಏನು ನಿನ್ನಯ ಲೀಲೆ ದೀನ ದಯಾಳು. ಶೀಘ್ರದಿಂಜಾಗೃತನಾಗಿ ಎನ್ನ ಮೊರೆ ಕೇಳೋ. ಎನ್ನ ಮೊರೆ ಕೇಳೋ ಪರಮ ಕೃಪಾಳು. ಓ ಸಿಂಧು ಶಯನ ಸುಂದರ ವದನ. ಓ ಸಿಂಧು ಶಯನ ಸುಂದರ ವದನ. ನೀಗಿಸು ಲೋಕದ ಭವ ಬಂಧನ. ನೀಗಿಸು ಲೋಕದ ಭವ ಬಂಧನ. ಓ ಸಿಂಧು ಶಯನ ಬಗೆಗಳ ನಗೆಗೀಗಾಡಿಸದೆ ಯೋಗ ನಿದ್ರೆಯಿಂದ ಜಾಗೃತನಾಗೋ. ಪರಮಾತ್ಮ ಆಗೆಗಳ ನಗೆಗೀಗಾಡಿಸದೆ ಯೋಗ ನಿದ್ರೆಯಿಂದ ಜಾಗೃತನಾಗು. ಓ ಸಿಂಧು ಶಯನ ಸುಂದರ ವದನ. ನೀಗಿಸು ಲೋಕದ ಭವ ಬಂಧನ. ನೀಗಿಸು ಲೋಕದ ಭವ ಬಂಧನ. ಯುಗ ಯುಗದ ಪರಿಹಂತವು ನೀನು. ಯುಗ ಯುಗದ ಪರಿಹಂತವು ನೀನು. ನಗು ನಗುತ್ತಲಿ ಈ ಜಗವ ಬೆಳಗಿದೆ. ಯುಗ ಯುಗದ ಪರಿಹಂತವು ನೀನು. ನಗು ನಗುತ್ತಲಿ ಈ ಜಗವ ಬೆಳಗಿದೆ. ಭೃಗುಮುನಿ ದರ್ಪದ ಹಾಕಿಯ ಅಳಿಸಿ ಮೋಕ್ಷವ ನೀಡಿದ ತಂದೆ. ಭೃಗುಮುನಿ ದರ್ಪದ ಹಾಕಿಯ ಅಳಿಸಿ ಮೋಕ್ಷವ ನೀಡಿದ ತಂದೆ. ಓ ಸಿಂಧು ಶಯನ ಸುಂದರ ವದನ. ನೀಗಿಸು ಲೋಕದ ಭವ ಬಂಧನ. ನೀಗಿಸು ಲೋಕದ ಭವ ಬಂಧನ. ಪಾಂಡವರ ಆರಾಧ್ಯ ದೈವ ಬ್ರಹ್ಮಾಂಡದೊಳು ನೀನೆ ಶರಣ್ಯ. ಪಾಂಡವರ ಆರಾಧ್ಯ ದೈವ ಬ್ರಹ್ಮಾಂಡದೊಳು ನೀನೆ ಶರಣ್ಯ. ಅಂದು ಸಬಳೆಗೆ ದ್ರೌಪದಿಯ ಅಪಮಾನವ ಸಹಿಸದೆ ಮೊರೆ ಇಡಲು. ಅಂದು ಸಬಳೆಗೆ ದ್ರೌಪದಿಯ ಅಪಮಾನವ ಸಹಿಸದೆ ಮೊರೆ ಇಡಲು. ಹೊರತದೆ ಬಂದು ಕಾಯ್ದೆ ನೀನಂದು ಇಂದು ಮೌನವೇ ಜನಾರ್ದನ. ಹೊರತದೆ ಬಂದು
ಜನಾರ್ದನ ಓ ಸಿಂಧು ಶಯನ ಸುಂದರ ವದನ ನೀಗಿಸು ಲೋಕದ ಭವ ಬಂಧನ ನೀಗಿಸು ಲೋಕದ ಭವ ಬಂಧನ ಓ ಸಿಂಧು ಶಯನ ಸುಂದರ ವದನ ಹೇಳು ಜನಾರ್ದನ. ಯಾರು? ಧನಂಜಯ ಬಂದು ಎಷ್ಟು ಹೊತ್ತಾಯಿತು? ನೀವೆಲ್ಲರೂ ಕುಶಲವೇ? ಬಂದವನು ಈ ಚರಣಗಡಿಯಲ್ಲೇಕೆ ಕುಳಿತೆ? ಆ ಪಾರ್ಶ್ವದಲ್ಲಿ ಪೀಠಗಳಿರಲಿಲ್ಲವೇ? ವಾಸುದೇವ, ನಿನ್ನ ಚರಣ ಸನ್ನಿಧಿಯೇ ನಮಗೆ ಸ್ಥಾನ, ಅದುವೇ ಮಹಾಪ್ರಸಾದ. ವಾಸುದೇವ, ಯಾರು? ಚಂದ್ರಕುಲ ಚಕ್ರೇಶ್ವರ. ಓಹೋ, ಬಾವ ಕೌರವೇಶ್ವರ, ಯಾವಾಗ ಬಂದೆ? ಸೌಖ್ಯವೇ? ಸಮಾಚಾರವೇನು? ಬಂದವನು ನೀನಾದರೂ ನನ್ನನ್ನು ಎಚ್ಚರಿಸಬಾರದಾಗಿತ್ತ? ಚಕ್ರವರ್ತಿಯಾದ ನೀನು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ. ಬಾವ ಬಾಮ ರಮಣ, ನಿದ್ರೆ ಮಾಡುವವರನ್ನೆಚ್ಚರಿಸಬಹುದು, ಆದರೆ ನಿನ್ನಂತಹ ನಿದ್ರಾ ವೇಷಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ? ಸಾಧ್ಯವಿಲ್ಲ. ನಾನು ಬಂದು ಬಹಳ ಹೊತ್ತಾದರೂ ಎಚ್ಚರಗೊಳ್ಳಲಾದ ನೀನು ಈ ನಿನ್ನ ಪ್ರಾಣಸಖ ಪಾರ್ಥನ ಕಂಡೊಡನೆ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿ ಬಿಟ್ಟೆಯಲ್ಲ. ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಬಾವ, ನೀನು ಬಂದದ್ದನ್ನು ನಾನು ನೋಡಲೇ ಇಲ್ಲ. ಅಲ್ಲ ಕಪಟಿ, ಅದಿರಲಿ, ನೀವಿರುವರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣ? ಕೃಷ್ಣ ಬೋರ್ಗರ ಕಾಡ್ಗಿಚ್ಚಿನಂತೆ ಕುರು ಪಾಂಡವರ ಭೀಕರ ಸಂಗ್ರಾಮವು ಸಿದ್ಧವಾಗಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ಅಪೇಕ್ಷಿಸಲು ಇಲ್ಲಿಗೆ ಬಂದೆನೋ. ಬಾವ ಕೌರವೇಶ್ವರ, ಈ ಯುದ್ಧದ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು, ಕೇಳುವೆಯಾ? ಹೇಳುವೆಯಾ? ಬಲ್ಲೆಯ ಇಹಲೋಕ ರಾಜರಾಳಿಗ ಮರ್ಮ. ಬಾವ ಕೃಷ್ಣ, ಬಲ್ಲೆಯ ಇಹಲೋಕ ರಾಜರಾಳಿಗ ಮರ್ಮ. ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇಕೋ ನಿರಾಸೆ. ಬಾವ ಕೃಷ್ಣ, ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ಸಂತಾಪ ದುರಿತ ಬೇಡವೋ ಈ ಹಠ? ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ಲಾಭ ಯಾರಿಗೋ? ಬಾವ ಸದೆಯರೊಡನೆ ದ್ರೋಹ
ಭರತ ಭೂಮಿಯಾಳ ಬಯಸಿ ಬಂಧು ಬಾಂಧವರ ರಕ್ತದಿಂದ ಬಂಧು ಬಾಂಧವರ ರಕ್ತದಿಂದ ಮಾರಣ ಹೋಮ ಮಾಡಬೇಡ, ಭ್ರಾಂತನಾಗಿ ದುಡುಕಬೇಡ. ಮಾವ ಮಾರಣ ಹೋಮ ಮಾಡಬೇಡ, ಭ್ರಾಂತನಾಗಿ ದುಡುಕಬೇಡ. ಭರತ ಕಂಡ ಪ್ರಣಯದಿಂದ ಲಾಭ ಯಾರಿಗೆ? ಸಂತಾಪ ನುರಿತ ಬೇಡವೋ ಈ ಹಠ, ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಣಯದಿಂದ ಲಾಭ ಯಾರಿಗೋ? ಲಾಭ ಯಾರಿಗೋ? ಮತ್ತಾರಿಗೆ? ಈ ಚಂದ್ರಕುಲ ಚಕ್ರೇಶ್ವರನಿಗೆ. ಬಾವ, ಕೇವಲ ನೆಲದಾಸೆಗಾಗಿ ಅಣ್ಣ ತಮ್ಮಂದಿರಾದ ನೀವು ಒಡೆದಾಡಿ ಮಡಿಯುವುದು ಬೇಡ. ನನ್ನ ಮಾತನ್ನು ಕೇಳು. ಕೃಷ್ಣ, ರಾಜನೀತಿ ಧರ್ಮಶಾಸ್ತ್ರದ ವಿಚಾರದಲ್ಲಿ ಹೆಚ್ಚಿನ ಪರಿಶ್ರಮ ನನಗೂ ಉಂಟು. ಈಗ ನಿನ್ನ ಉಪದೇಶವನ್ನು ಕೇಳಲು ಹಸ್ತಿನಾವತಿಯಿಂದ ದ್ವಾರಕೆಗೆ ಬಂದಿಲ್ಲ. ನಿನ್ನ ಉಪದೇಶವನ್ನು ನಿಲ್ಲಿಸಿ ನಮ್ಮಿಬ್ಬರ ಬೇಡಿಕೆಗಳನ್ನು ಈಡೇರಿಸು. ಅರ್ಜುನ, ಕೇಳಿದೆಯಾ ನಿಮ್ಮ ಅಣ್ಣ ನಾಡುತ್ತಿರುವ ಮಾತುಗಳನ್ನು? ನೀನು ಸಹ ಯಾದವರ ಸಹಾಯವನ್ನು ಅಪೇಕ್ಷಿಸಿ ಬಂದೆ ಎಂದು ತರುವುದು? ಹೌದು ಜನಾರ್ದನ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಪರಮಾತ್ಮ, ನಿನ್ನ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದುದರಿಂದ ನೀನು ನಮಗೆ ಸಹಾಯ ಮಾಡಲೇಬೇಕು. ಕೃಷ್ಣ, ನೀನು ನಮ್ಮಿರುವರಿಗೂ ಸಮಾನವಾದ ಬಂಧು. ಮೊದಲು ನಿನ್ನ ಬಳಿಗೆ ಯಾರು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವೀರೋಚಿತವಾದ ಧರ್ಮ. ಮೊದಲು ಬಂದವನು ನಾನು. ನನ್ನ ಪಕ್ಷವನ್ನು ವಹಿಸಿದರೆ ಧರ್ಮವು ಪಾಲಿಸಿದಂತಾಗುವುದು. ಬಾವ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ತಾವ ವಿಚಾರದಲ್ಲ? ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಆತನು ನಿನಗಿಂತಲೂ ಚಿಕ್ಕವನು. ಆತನಿಗೆ ಬೇಕಾದುದನ್ನು ಕೇಳುವ ಅಧಿಕಾರ ಆತನಿಗಿರುವುದು. ಆಹಾ, ಈಗ ಕೇಳಿ. ಅಪ್ರತಿಮ ವೀರಭಟರಿಂದ ಕೂಡಿದ ಬಲರಾಮ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯವು ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತ್ರನೂ ಆದ ನಾನು ಮತ್ತೊಂದು ಕಡೆ. ಇವೆರಡರಲ್ಲಿ ನಿನಗೆ ಯಾವುದು ಬೇಕು ಪಾರ್ಥ? ಯದುಕುಲ ಚೂಡಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು. ನಿರಾಯುಧನು, ನಿರಾಸ್ತ್ರನು, ಈತನನ್ನು ಕಟ್ಟಿಕೊಂಡು ನನಗೇನು ಪ್ರಯೋಜನ? ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಗುರುದೇವ ಬಲರಾಮರ ಸಹಿತ ಯಾದವರ 11 ಅಕ್ಷೋಹಿಣಿ ಸೈನ್ಯ ನಮ್ಮ ಪಕ್ಷವನ್ನು ವಹಿಸಲಿ. ಭಲೆ ಭಲೆ ಬಾವ, ನಿನ್ನ ಸಾಹಸಕ್ಕೆ ತಕ್ಕದ್ದನ್ನೇ ಪಡೆದುಕೊಂಡೆ. ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಭಕ್ತರೆಚ್ಚರಿಸುವ ಈ ನಿನ್ನ ಕಣ್ಸನ್ನೆಯ ಕಪಟ ಮೋಸವನ್ನು ನಾನೇನು ಅರಿಯದವನೆಂದು ಭಾವಿಸಿದೆಯಾ? ಬಹಳ ಚೆನ್ನಾಗಿದೆ ಈ ನಿನ್ನ ಕಣ್ಸನ್ನೆಯ ಕಪಟ ಮೋಸ. ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಕೃಷ್ಣ, ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಳಯ
ಸಮರ ಶತ್ರುದಾಹ ಪ್ರಚಂಡ ರಕ್ತ ಕೋಡಿಯ ಹರಿಸಿ ಶತ್ರುದಾಹ ಪ್ರಚಂಡ ರಕ್ತ ಕೋಡಿಯ ಹರಿಸಿ ಮೃತ್ಯು ತಾಂಡವ ಪ್ರಳಯ ಮೃತ್ಯು ಸಿಂಹನಾದ ಏ ಧಾರಣಿ ಸಾಹಸ ಚತುರ ಏ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ರಣದೋಳ್ ಆಯುಧ ಧರಿಸದಿರೇ ರಣದೋಳ್ ಆಯುಧ ಧರಿಸದಿರೇ ಈ ಏಡಿ ಪಾಂಡವರ ಅದೆಂತು ಪಾಲಿಪೆಯೋ ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ ಮುಕುಂದ ಕೃಷ್ಣ ಭಾವ, ನೀನು ಬಹು ಕಪಟಿ ಬಹು ಪಕ್ಷಪಾತಿ ಪಾಂಡವರೆಂದರೆ ನಿನಗೆ ಬಹು ಮಮತೆ ಅದರಲ್ಲಿಯೂ ಈ ಪಾರ್ಥನಾದರೂ ನಿನ್ನ ಪ್ರಾಣಸಕ ಈಗಿರುವಾಗ ನಿಮ್ಮೊಡನೆ ಬೆರೆಯಲು ಸಾಧ್ಯವೇ ಕೃಷ್ಣ ಎಂದಿಗೂ ಸಾಧ್ಯವಿಲ್ಲ ಆಗಲೂ ಬಾಲಕವಿಲ್ಲ ಕೃಷ್ಣ ಯುದ್ಧರಂಗದಲ್ಲಿ ಆಯುಧಗಳನ್ನು ಹಿಡಿದು ಯಾರ ಪಕ್ಷಕ್ಕಾಗಿಯೂ ಕಾದಾಡುವುದಿಲ್ಲವೆಂದು ವಚನ ಕೊಟ್ಟಿರುವೆ ವಚನ ಭ್ರಷ್ಟಾನಾದಿಯೇ ಎಚ್ಚರ ಮುಂದೆ ಸಂಧಿಸೋಣ ಸಮರಾಂಗಣದಲ್ಲಿ ಆಗ ತೋರುವೆ ನಿನ್ನ ಭಕ್ತರ 11 ಅಕ್ಷವಿಣಿ ಸೈನ್ಯದ ಬಲಾಂಗಗಳನ್ನು ಅದು ಮುಂದೆ ತಾನೇ ತಿಳಿಯುವುದು. ನಡೆ ಭಾವ. ಒಳಸಂಚು ಫಲಿಸುತ್ತದೆ ಎಂದು ಹಿಗ್ಗೆ ಮೆರೆಬೇಡವೋ ಮಾಧವ ಮುಂದೆ ಸಂಧಿಸೋಣ ಸಮರಾಂಗಣದಲ್ಲಿ ಅರ್ಜುನ ಅರ್ಜುನ ಒಂದಲ್ಲ 11 ಅಕ್ಷಣಿ ಸೈನ್ಯ ಎಂದಿಗೆ ನನ್ನ ದ್ವಾರಕ ಯಾತ್ರೆಯು ಸಫಲವಾಯಿತು ಕಪಟಿಯಾದ ಕೃಷ್ಣನು ನನ್ನ ಪಕ್ಷವನ್ನು ವಹಿಸದೆ ಹೋದರು ಗುರುದೇವ ಬಲರಾಮರ ಸಹಿತ ಯಾದವರ 11 ಅಕ್ಷವಿಣಿ ಸೈನ್ಯ ನನ್ನ ಕೈವಶ ಎಲ್ಲವೋ ಪಾಂಡುವರವರೇ ಎಂಬ ಒಡಲುಗಳನ್ನು ಸೀಳಲು ಏ ನನ್ನ ಉಕ್ಕಿನಂತಹ ಬಾಹುಗಳು ಏಕೆ ಕುಣಿಯುತ್ತಿರುವವು ಮುಂದಿನ ಭೀಕರ ಸಂಗ್ರಾಮದಲ್ಲಿ ಏ ಕೌರವೇಶ್ವರನ ವಿಜಯ ಧ್ವಜ ಪತಾಕೆಯ ಹಾರಾಟ ಆ ಪಾಂಡುನಂದನದ ಆಕ್ರಾಂದನದ ಚೀರಾಟ ಇದು ಧರ್ಮಕ್ಷೇತ್ರ ಮುಂದೆ ನಡೆಯುವುದು ಕುರುಕ್ಷೇತ್ರ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ ಗುರು ಪಾಂಡವರಿಗಿದ್ದು ಯುದ್ಧ ಕ್ಷೇತ್ರ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ ಗುರು ಪಾಂಡವರಿಗಿದ್ದು ಯುದ್ಧ ಕ್ಷೇತ್ರ ಕೃಷ್ಣನಿಂದ ಪಡೆದೆ ನಾನು ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆಲ್ಲೆಂದೆ ಪಾಂಡವ ಸೈನ್ಯ ಕೃಷ್ಣನಿಂದ ಪಡೆದೆ ನಾನು ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆಲ್ಲೆಂದೆ ಪಾಂಡವ ಸೈನ್ಯ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ ತಾತ ಭೀಮ
ಭೀಮ ಖ್ಯಾತ ದ್ರೋಣ ಅಶ್ವತ್ಥಾಮರು ಶಲ್ಯ ಶಕುನಿ ಸೈನ್ಯವ ಧೀರ ಯೋಧರು ತಾತ ಭೀಮ ಖ್ಯಾತ ದ್ರೋಣ ಅಶ್ವತ್ಥಾಮರು ಶೈಲ ಶಕುನಿ ಸೈನ್ಯವ ವೀರ ಯೋಧರು ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನ ಪಾರ್ಥನ ಶಿರ ಹಾರಿಸುವ ವೀರಕರ್ಣನ ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನ ಪಾರ್ಥನ ಶಿರ ಹಾರಿಸುವ ವೀರಕರ್ಣನು ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ ಇದು ಧರ್ಮ ಕ್ಷೇತ್ರ ಇದು ಕುರುಕ್ಷೇತ್ರ. ದ್ವಾರಕಾ ಯಾತ್ರೆಯು ಸಫಲವಾಯಿತು. ಆರ್ಯವರ್ಧ ಹೇಗೆ ಶ್ರೇಷ್ಠರಾದ ಶ್ರೀಮನ್ ವಾಸುದೇವನು ನನ್ನ ಪಕ್ಷವನ್ನು ವಹಿಸಿದನು. ಇಂದು ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು. ಅರ್ಜುನ ಅರ್ಜುನ ಪರಮಾತ್ಮ, ಎಂತಹ ಕಾರ್ಯವನ್ನು ಮಾಡಿದೆ ಪಾರ್ಥ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನ ಕೊಟ್ಟೆಯಲ್ಲ. ಹರಿತವಾದ ಖಡ್ಗವನ್ನು ಬಿಸಿಟು ಮಂದಮತಿಗಳಂತೆ ಮುಂದೆ ರಣ ದುರಂತರಾಗಿ ಮೆರೆಯುವ ಬಲರಾಮ ಸಹಿತ ಯಾದವ ಅಕ್ಷೋಣಿ ಸೈನ್ಯವನ್ನು ಕೇಳಿಕೊಳ್ಳದೆ ನಿರಾಯುಧನು ನಿರಾಸ್ತ್ರನು ಆದ ನನ್ನನ್ನೇಕೆ ಕೇಳಿಕೊಂಡೆ ಪಾರ್ಥ? ಪರಮಾತ್ಮ, ನಾನು ಜಯವನ್ನು ಬಯಸಿ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದೆನು ಪರಮಾತ್ಮ. ಈ ಯುದ್ಧದಲ್ಲಿ ನನಗೆ ರಥದ ಸಾರಥಿಯಾಗು. ನಿರ್ಗತಿಕರ ಗತಿಯು ಪಥಭ್ರಷ್ಟರಿಗೆ ಮಾರ್ಗದರ್ಶಕವಾದ ನೀವು ನನ್ನ ರಥದ ಮಾರ್ಗವನ್ನು ನೇಮಿಸು. ನಿನ್ನ ವರದಾಸ್ತ್ರಗಳಿಂದ ನನ್ನ ರಥದ ರಜ್ಜುಗಳನ್ನೇರಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಎಚ್ಚೇಕೆ ಇಡೀ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡ ನಲಿಯುವುದನ್ನು, ನಿಯತ್ತಿ ವರ್ಷದಲ್ಲಿ ಮಾನವನ ವಿಶ್ರಾಂತಿಯನ್ನು, ಧರ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠೆ ಆಗುವುದನ್ನು. ಅರ್ಜುನ, ದೇವರು ದೇವರು ಎಂದು ನನ್ನನ್ನು ಗಟ್ಟಿಕೊಂಡು ಒದ್ದಾಡುವುದಿಲ್ಲ ಪಾರ್ಥ. ಅಂತಹ ದೈವತ್ವದ ಮಹಿಮೆಯು ನನ್ನಲ್ಲಿ ಏನಿರುವುದು? ಪರಮಾತ್ಮ, ನನ್ನಿಂದಲ್ಲಿ ಈ ಇಂದ್ರ ಜಾಲ ಬೇಕೆ? ಪರಮಾತ್ಮ, ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಒಂದುವೆ ನಾ ಜಯವ ಭಯವಿಲ್ಲದೆ ಜಗದೇ. ಪರಮಾತ್ಮ, ಪಾರ್ಥ, ಒಂದುವೆ ನಾ ಜಯವ ಭಯವಿಲ್ಲದೆ ಜಗದೇ. ಮುರಹರಿ ನಿನ್ನಯ ಒಲುಮೆಯ ದಯದೆ. ಪರಮಾತ್ಮ, ಪಾರ್ಥ, ಮುರಹರಿ ನಿನ್ನಯ ಒಲುಮೆಯ ದಯದೆ. ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ. ಪರಮಾತ್ಮ, ಪಾರ್ಥ, ಕಾತುರವೇ ತಗೋ ವಿಜಯ ವಿಜಯ, ಕಾತುರವೇ ತಗೋ ವಿಜಯ. ಕರದೊಳು ಗಾಂಡೀವ ಹಿಡಿದಿಯೋ ದೃಢದಿ, ಕರದೊಳು ಗಾಂಡೀವ ಹಿಡಿದಿಯೋ ದೃಢದಿ. ಎದೆಗೆಡದಿರು ಜೋಕೆ ಕಡುದೀರಲಿ ನೆನೆಸಿ, ಎದೆಗೆಡದಿರು ಜೋಕೆ ಕಡುದೀರಲಿ ನೆನೆಸಿ. ಕಾತುರವೇ ತಗೋ ವಿಜಯ ವಿಜಯ, ಕಾತುರವೇ ತಗೋ ವಿಜಯ. ಪರಮಾತ್ಮ, ಪಾರ್ಥ, ವಿಜಯಕ್ಕೆ ಕಾರಣ ಕೃಷ್ಣ. ಕೃಷ್ಣ
ಪರಮಾತ್ಮ. ಪಾರ್ಥ ವಿಜಯಕ್ಕೆ ಕಾರಣ ಕಾರ್ತನು ನೀನೆ, ವಿಜಯಕ್ಕೆ ಕಾರಣ ಕಾರ್ತನು ನೀನೆ. ಪರಮಾತ್ಮ. ಪಾರ್ಥ ವಿಜಯಕ್ಕೆ ಕಾರಣ ಕಾರ್ತನು ನೀನೆ, ವಿಜಯಕ್ಕೆ ಕಾರಣ ಕಾರ್ತನು ನೀನೆ, ವಿಜಯಕ್ಕೆ ಕಾರಣ ಕಾರ್ತನು ನೀನೆ. ಸಾಹಸ ನಿನ್ನದು ಸಾಧಿಹ ವದನ. ಪರಮಾತ್ಮ. ಪಾರ್ಥ ಸಾಹಸ ನಿನ್ನದು ಸಾಧಿಹ ವದನ. ಮಾಧವ ನಿನ್ ಸಾಹಸ ನಿನ್ನದು ಸಾಧಿಹ ವದನ. ಸಾಹಸ ನಿನ್ನದು ಸಾಧಿಹ ವದನ. ಸಾಹಸ ನಿನ್ನದು ಸಾಧಿಹ ವದನ. ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ. ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಪರಮಾತ್ಮ. ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಪುರಹರಿ ನಿನ್ನಯ ಒಲುಮೆಯ ದಯದೆ. ಮುರಹರಿ ನಿನ್ನಯ ಒಲುಮೆಯ ದಯದೆ. ಮಾಧವ ನಿನ್ನಯ ದಯದೆ ದಯದಿ, ಮಾಧವ ನಿನ್ನಯ ದಯದೆ. ಕಾತುರ ಪಾರ್ಥನೆ ನಿನ್ನ ಹಿತವ ಸತತವು ನಾ ಬಯಸಿ. ಪಾರ್ಥನೆ ನಿನ್ನ ಹಿತವ ಸತತವು ನಾ ಬಯಸಿ. ಅನವರತವು ನಿನ್ನ ಬಿಡದಲೆ ಪೊರೆವೆ. ಅನವರತವು ನಿನ್ನ ಬಿಡದಲೆ ಪೊರೆವೆ. ಮನದನು ಮಾನವ ಪಾರ್ಥ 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 ಮನದಲು ಮಾನವ ಬಿಡು ಬಿಡು ಪ್ರಿಯ ಸಖ. ಪಾರ್ಥ ಮನದಲು ಮಾನವ ಬಿಡು ಬಿಡು ಪ್ರಿಯ ಸಖ. ಮನದಳು ಮಾನವ ಬಿಡು ಬಿಡು ಪ್ರಿಯ ಸಖ. ಸಾಧಿಸು ಕಾರ್ಯವ ಭಯವೇತಗೆ ಇನ್ನು. ಪರಮಾತ್ಮ. ಸಾಧಿಸು ಕಾರ್ಯವ ಭಯವೇತಗೆ ಇನ್ನು. ಸಾಧಿಸು ಕಾರ್ಯವ ಭಯವೇತಗೆ ಇನ್ನು. ಸಾಧಿಸು ಕಾರ್ಯವ ಭಯವೇತಗೆ ಇನ್ನು. ಕಾತುರವೇತಗೋ ವಿಜಯ ವಿಜಯ, ಕಾತುರವೇತಗೋ ವಿಜಯ. ಕರದೊಳು ಗಾಂಡೀವ ಹಿಡಿದಿದೆಯೋ ದೃಢದಿ. ಕರದೊಳು ಗಾಂಡೀವ ಹಿಡಿದಿದೆಯೋ ದೃಢದಿ. ಎದೆಗೆಡದಿರು ಜೋಗೆ ಕಡುದಿರ ನೀ ನೆನೆಸಿ. ಎದೆಗೆಡದಿರು ಜೋಗೆ ಕಡುದಿರ ನೀ ನೆನೆಸಿ. ಕಾತುರವೇತಗೋ ವಿಜಯ ವಿಜಯ. ಕೃಷ್ಣ. ಪಾರ್ಥ ಕೃಷ್ಣ.
ಒಳ್ಳೆಯ ಮಾತುಗಳಿಂದಲೇ ನನ್ನನ್ನು ರಥದ ಸಾರಥಿಯನ್ನಾಗಿ ಮಾಡಿಕೊಂಡೇ ಅಲ್ಲ ಭಾರತ. ನೀನು ಭಕ್ತರ ಇಚ್ಛೆಯಂತೆ ನಡೆಯುವುದೇ ನನ್ನ ಕರ್ತವ್ಯ. ನೀನಿನ್ನು ನಡೆ ಪಾರ್ಥ. ಇಲ್ಲಿ ನಡೆದ ಶುಭ ಸಮಾಚಾರಗಳನ್ನು ಧರ್ಮರಾಜತೆಗಳಿಗೆ ತಿಳಿಸು. ಧನ್ಯನಾದೆನು ದೇವ. ಧನ್ಯನಾದೆನೋ ಹರಿಯೇ, ಧನ್ಯನಾದೆನೋ ಪರಮಾತ್ಮ. ಧನ್ಯನಾದೆನೋ ಹರಿಯೇ, ಧನ್ಯನಾದೆನೋ ಮಾನ್ಯನಾದೆ ಎಂದು ತಮ್ಮ ನವ ತರುಣಿಯ ದಯದೆ ಪರಮಾತ್ಮ. ಪಾರ್ಥ, ಮಾನ್ಯನಾದೆ ಎಂದು ತಮ್ಮ ನವ ತರುಣಿಯ ದಯದೆ ಧನ್ಯನಾದೆನೋ ಹರಿಯೇ, ಧನ್ಯನಾದೆನೋ ಪರಮಾತ್ಮ. ಪಾರ್ಥ, ಪರಿಪರಿಯ ವೈಭವದಿಂದ ಮನದೊಳು ನೊಂದು ಬೆಂದೇನಾ ಪರಮಾತ್ಮ. ಪಾರ್ಥ, ಪರಿಪರಿಯ ವೈಭವದಿಂದ ಮನದೊಳು ನೊಂದು ಬೆಂದೇನಾ ಪರಿಹರಿಸಿ ಕಾಯೋ ಪ್ರಭುವೇ, ಶರಣದಲ್ಲಿ ಶಿರವಾ ಇಡುವೆ. ಪರಿಹರಿಸಿ ಕಾಯೋ ಪ್ರಭುವೇ, ಶರಣದಲ್ಲಿ ಶಿರವಾ ಇಡುವೆ. ಧನ್ಯನಾದೆನೋ ಹರಿಯೇ, ಧನ್ಯನಾದೆನೋ ಪರಮಾತ್ಮ. ಪಾರ್ಥ, ಕದನದಲ್ಲಿ ಕುರುಪತಿ ಜಯವ ಅದಗಡಿಸಿ ಗೆಲುವ ತರುವೆನಾ ಪರಮಾತ್ಮ. ಕದನದಲ್ಲಿ ಕುರುಪತಿ ಜಯವ ಅದಗಡಿಸಿ ಗೆಲುವ ತರುವೆನಾ ಮಾಧವನ ನೀ ನನಗೊಲಿದು ಸಾರಥಿಯ ಭಾರವ ವಹಿಸಿದೆಯ ಪರಮಾತ್ಮ. ಪಾರ್ಥ, ಮಾಧವನೆ ನೀ ನನಗೊಲಿದು ಸಾರಥಿಯ ಭಾರವ ವಹಿಸಿದೆಯ ಧನ್ಯನಾದೆನೋ ಹರಿಯೇ, ಧನ್ಯನಾದೆನೋ ಮಾನ್ಯನಾದೆ ಇಂದು ತಮ್ಮ ನವ ತರುಣಿಯ ದಯದೆ ಪರಮಾತ್ಮ. ಪಾರ್ಥ, ಮಾನ್ಯನಾದೆ ಇಂದು ತಮ್ಮ ನವ ತರುಣಿಯ ದಯದೆ ಧನ್ಯನಾದೆನೋ ಹರಿಯೇ, ಧನ್ಯನಾದೆನೋ ಧನ್ಯನಾದೆನೋ ಧನ್ಯನಾದೆನೋ. ಪ್ರಿಯ ಬಾಬೇಗ ಮನ ಮೋಹನ
ಬಲು ಚಂದವೇ ಏನಿ ಮಹಾನಂದವೇ. ಗಂಧ ಪರಿಮಳವ ಚೆಲ್ಲಿನಿ ಏನಿರುತ್ತ ಮೋದ ಏನಿ ಮೌನದ ನಾದ ಏನಿ ಜೀವನ್ಮೋದ ಏನಿ ವಿನೋದ. ಏನಿರುತ್ತ ಮೋದ ಏನಿ ಮೌನದ ನಾದ ಏನಿ ಜೀವನ್ಮೋದ ಏನಿ ವಿನೋದ. ಏನಿ ಮಹಾನಂದವೇ ಓ ಬಾಮಿನಿ ಏನಿ ಸಂಭ್ರಮದಂದವೇ ಬಲು ಚಂದವೇ ಏನಿ ಮಹಾನಂದವೇ. ನಾನಾ ರಾಗದ ನಾನಾ ಭಾವದ ನಾನಾ ಸೊಬಗಿನ ಪದಲಯ ನರ್ತನದಿ. ನಾನಾ ರಾಗದ ನಾನಾ ಭಾವದ ನಾನಾ ಸೊಬಗಿನ ಪದಲಯ ನರ್ತನದಿ. ಆನಂದದ ಸುದಯ ಆನಂದದ ಸುದಯ ಬೀರುವ ಸುಂದರಿಯೇ. ಆನಂದದ ಸುದಯ ಬೀರುವ ಸುಂದರಿಯೇ. ಮಧು ಮಾಧುರಿ ಸುರ ಸುಂದರಿ ಮಧು ಮಾಧುರಿ ಸುರ ಸುಂದರಿ ಕರುಣಾಕರಿ ಮಧುರ ತರಂಗ ಸುನಾದ ಬೀರುವ ಏನಿ ಸಗಮದನಿಯೇನಿ ಗಮದನಿಯೇನಿ ಮದನಿಯೇನಿ ದನಿಯೇನಿ ಮಹಾನಂದವೇ ಓ ಬಾಮಿನಿ ಏನಿ ಸಂಭ್ರಮದಂದವೇ ಬಲು ಚಂದವೇ ಏನಿ ಮಹಾನಂದವೇ ಏನಿ ಮಹಾನಂದವೇ ಏನಿ ಮಹಾನಂದವೇ ಏನಿ ಮಹಾನಂದವೇ. ಪ್ರಾಣೇಶ್ವರ, ಹಾಗಾದರೆ ಯುದ್ಧವು ನಿಶ್ಚಯವಾಯಿತೆ. ನಾನು ಮೊದಲೇ ಹೇಳಲಿಲ್ಲವೇ ಯುದ್ಧವೆಂದರೆ ನಿಮ್ಮ ಹೃದಯವು ನಲಿಯುವುದೆಂದು? ಉಪಾಯವಿಲ್ಲ ಪ್ರೇಯಸಿ, ಯುದ್ಧವೆಂದು ಅನಿವಾರ್ಯ. ಆದರೆ ಇದೆಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಎಲ್ಲಿಯೂ ಕಾಣದ ಅಚಿತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯದಳ, ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯದಳ. ಯುದ್ಧ ಮುಗಿದ ಮೇಲೆ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತವಾಗಿ ಉಳಿಯುವರೋ? ಯುದ್ಧ ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ. ಪ್ರಭು, ಮಾನವ ಲೋಕವನ್ನು ಈ ಪ್ರಳಯ ವರ್ತದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗಿಡಲೇಕೆ? ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸಬಾರದೆ? ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನ ಹಳಿವೆ ನೂತನ ಆವಿಷ್ಕಾರ. ಯುದ್ಧವೆಂದು ಅವಶ್ಯಕ. ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರ ಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಮಾನವನ ಕಲುಕುಶವನ್ನು ತೊಳೆಯುವೆನು. ಕುರುಕ್ಷೇತ್ರದ ಧೂಳಿಯ ಒಂದೊಂದು ಕಣವನ್ನು ರಕ್ತ ರಸದಿಂದ ತೋಯಿಸಿ ಸುಸಗ್ಧವಾಗಿ ಮಾಡಿ ಪುಣ್ಯ ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಮುಂತಾದ
ಅನಗ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೆ ಕೊಡುವುದು. ನಿಮ್ಮ ಸ್ಪರ್ಶವು ಮೃತ್ಯು ಸಂಜೀವಿನಿ. ಆ ದೃಷ್ಟಿ ಮಾತ್ರದಿಂದ ಈ ಜಡ ಜಗತ್ತನ್ನೇ ಜೀವಂತವಾಗಿ ಮಾಡಬಲ್ಲಿರು. ಅದನ್ನುಡಿದು ಈ ರಕ್ತಪಾತದ ಅವಶ್ಯಕತೆ ಏನಿದೆ ಸ್ವಾಮಿ? ರುಕ್ಮಿಣಿ, ಕಾಳ ಸರ್ಪ ಕಚ್ಚಿದವರನ್ನು ಮೃತ್ಯುಮುಖದಿಂದ ರಕ್ಷಿಸಬೇಕಾದರೆ ವಿಷ ಸ್ಪರ್ಶವಾದ ಅವಯವನ್ನು ಛೇದಿಸದ ಹೊರತು ಮತ್ಯಾವ ಉಪಾಯವಿಲ್ಲ. ಆರ್ಯಾವರ್ತಕ್ಕೀಗ ಅಂತಹ ಅವಸ್ಥೆ ಉಂಟಾಗಿದೆ. ಅಭಿಮಾನ ಸುದೆಯಿಂದ ಬ್ರಹ್ಮರ್ಥರಾಗಿ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮದ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ಅದನ್ನು ರಕ್ತಶಯದಿಂದ ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆಯಾಗುವುದಿಲ್ಲ ಪ್ರೇಯಸಿ. ಸ್ವಾಮಿ, ಇಷ್ಟೊಂದು ಜನರ ಮರಣದಿಂದ ಧರ್ಮವು ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ. ಈ ಯುದ್ಧವನ್ನು ನಿಲ್ಲಿಸಲು ನೀವು ಮತ್ತೊಂದು ಸಾರಿ ಪ್ರಯತ್ನಿಸಿ. ಈ ಘೋರ ಹತ್ಯಾಕಾಂಡ ಇನ್ನಾದರೂ ನಿಲ್ಲಲಿ ಸ್ವಾಮಿ. ಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ, ಮಂದರ ಗಿರಿಧರ ನರಸಿದೆಯಾಮಯೇ ಪ್ರೇಸಿ, ಮಂದರ ಗಿರಿಧರ ನರಸಿದೆಯಾಮಯೇ, ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ, ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ. ನಾನಾ ರಾಗದ ನಾನಾ ಗಂಧ ಪರಿಮಳವ ಚೆಲ್ಲೀನಿ, ಅಂದ ಆಸದಿಂದೆನ್ನವರಿಸಿ, ಗಂಧ ಪರಿಮಳವ ಚೆಲ್ಲೀನಿ, ಮಂದ ಆಸದಿಂದೆನ್ನವರಿಸಿ, ಮನ ಮಂದಿರದೊಳು ನೆಲೆಸಿ, ಆ ಓ ಮನ ಮಂದಿರದೊಳು ನೆಲೆಸಿ, ಪ್ರಳಯಾನಂದದ ತಳಿರಸ ಬೀರುವ, ಪ್ರಳಯಾನಂದದ ತಳಿರಸ ಬೀರುವ, ಚೆಲುವಿನ ತಾರೆ ಒಲವನು ತೋರೆ, ಚೆಲುವಿನ ತಾರೆ ಒಲವನು ತೋರೆ, ನಿಲುಕು ನೀಲಾಂಬರಿ, ಚೆಲುವಿನ ತಾರೆ ಒಲವನು ತೋರೆ, ನಿಲುಕು ನೀಲಾಂಬರಿ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ, ನಯನ ಮನೋಹರಿಯೇ, ನಯನ ಮನೋಹರಿಯೇ. ಕುರ್ಮವ ತಾರಿಣಿ ನಿನ್ನ ಧರ್ಮ ತಿಳಿದು
ಮಾತಿನಂತೆ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವುದು. ಆ,